ಸಂಜೀವಿನಿ ಹೀಲಿಂಗ್ ಸೆಂಟರ್. ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆರೋಗ್ಯ ಸಂಜೀವಿನಿ. ಈ ಜಗತ್ತಿನಲ್ಲಿ ನಾವು ನೋಡುವುದಾದ್ರೆ ಮನುಷ್ಯನ ಮನಸ್ಸು, ಆತ್ಮ, ಪ್ರಾಣ, ಶರೀರ, ಇದಕ್ಕೆ ಅದರದೇ ಆದಂತಹ ಸ್ಥಾನ ಇದೆ. ಈ ಜಗತ್ತಿನ ಅತ್ಯುತ್ತಮವಾದಂತಹ ಸಿಗ್ಮಾ ಪ್ರಾಟ್ ಹೇಳುವ ಪ್ರಕಾರ ಅತ್ಯಂತ ವೇಗವಾಗಿ ಚಲಿಸುವಂಥದ್ದು ನಮ್ಮ ಮನಸ್ಸು ಮತ್ತು ಆತ್ಮ. ಹಾಗಾಗಿ ಈ ಆತ್ಮದ ಕುರಿತು ಅನೇಕರು ಅಧ್ಯಯನ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ರೇಕಿ ಮತ್ತು ಹಿಪ್ನಾಟಿಸಂ ಮೂಲಕ ಅನೇಕ ಕಾಯಿಲೆಗಳಿಗೆ ಅಂಕುಶವನ್ನು ಆಡಿದ್ದಾರೆ. ಇವತ್ತು ನಮ್ಮೊಂದಿಗೆ ಆತ್ಮ ಚಿಕಿತ್ಸಾ ತಜ್ಞರಾದಂಥ ಶ್ರೀಮತಿ ಡಾಕ್ಟರ್ ಭರಣಿ ರಾಜರವರಿದ್ದಾರೆ. ಅವರನ್ನ ಪ್ರೀತಿಯಿಂದ ಆರೋಗ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಬನ್ನಿ ಮೇಡಮ್. ನಮಸ್ಕಾರ ಸರ್. ಹೇಗಿದ್ದೀರಿ ಮೇಡಮ್? ಚೆನ್ನಾಗಿದ್ದೀವಿ ಸರ್. ಮೇಡಮ್, ಜಗತ್ತನ್ನು ನಾವು ನೋಡುವುದಾದ್ರೆ ಇವತ್ತು ಆತ್ಮ, ಶರೀರ, ಮನಸ್ಸು ಇದು ಬಹಳ ಬಹಳ ಮುಖ್ಯ ಆಗ್ತದೆ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಇದರ ಮುಂದುವರಿದ ಭಾಗವಾಗಿ ನಾವು ನೋಡುವುದಾದ್ರೆ ರೇಖಿ ಚಿಕಿತ್ಸೆ ಅನ್ನುವಂಥದ್ದು ಒಂದು ಪ್ರಮುಖವಾದಂಥ ಘಟ್ಟಕ್ಕೆ ಬಂದು ನಿಲ್ತದೆ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಈ ರೇಖಿ ಚಿಕಿತ್ಸೆ ನೀವು ಹೇಗೆ ಹೇಳ್ಕೊಡ್ತೀರಿ? ಇದನ್ನು ನಾವು ಹೇಗೆ ಯಾವ ಸಮಯದಲ್ಲಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ತಿಳಿಸ್ತೀರಾ? ಖಂಡಿತ ಸರ್. ಇಲ್ಲಿ ರೇಖಿ ಚಿಕಿತ್ಸೆಯನ್ನು ಕೊಡೋದಾಗಲಿ ಅಥವಾ ರೇಖಿ ವಿದ್ಯೆಗಳನ್ನು ಹೇಳ್ಕೊಡೋದಾಗಲಿ ಇದು ನಮ್ಮ ಒಂದು ಸೆಂಟರಲ್ಲೇ ಅದು ಒಂದು ಡಿಫ್ರೆಂಟಾಗಿ ನಾವು ಡಿಸೈನನ್ನು ಮಾಡಿದ್ದೀವಿ. ಯಾಕೆ ಅಂದರೆ ಎಷ್ಟೋ ಜನ ಸಮಸ್ಯೆಯಲ್ಲಿ ಇರುವಂಥವರು ಒಂದು ಬೇರೆ ಕಡೆ ಅಥವಾ ರೇಖಿ ಕ್ಲಾಸನ್ನು ಕಲ್ತ್ಕೊಂಡು ಬಂದಾಗ ಅದು ಜನ್ರಲಾಗಿ ರೇಖಿಯನ್ನು ಕಲಿತು ಮಾಡೋದಕ್ಕೂ ಮತ್ತು ನಮ್ಮ ಹತ್ರ ಬಂದಾಗ ಸಮಸ್ಯೆ ಏನು ಅಂತ ನಾವು ಅದನ್ನು ಪತ್ತೆ ಹಚ್ಚಿ ಆ ಸಮಸ್ಯೆಗೆ ತಕ್ಕ ರೀತಿಯಲ್ಲಿ ಯಾವ ರೀತಿ ರೇಖಿ ಶಕ್ತಿಯನ್ನು ಕೊಡಬೇಕು ಅನ್ನೋದ್ರ ಮುಖಾಂತರವಾಗಿ ಅವರ ಸಮಸ್ಯೆಗಳನ್ನೇ ನಾವು ಟಾರ್ಗೆಟ್ ಮಾಡಿ ಅವರ ಸಮಸ್ಯೆಗಳಿಗೆ ರೇಖಿಯನ್ನು ಯಾವ ರೀತಿ ಅದನ್ನು ಬಳಸ್ಕೋಬೇಕು ಮತ್ತು ಜೊತೆಗೆ ಹಿಪ್ನೋಟಿಸನ್ನ ಯಾವ ಥರ ಇನ್ಕ್ಲೂಡ್ ಮಾಡ್ಕೋಬೇಕಂತ ಹೇಳಿ ಕೊಡೋದ್ರಿಂದ ಇಲ್ಲಿ ರಿಸಲ್ಟ್ಗಳು ಬೇಗ ಬರುತ್ತೆ. ಆದ್ದರಿಂದ ಇಲ್ಲಿ ಸ್ವಲ್ಪ ಡಿಫರೆಂಟಾಗಿ ನಾವು ರೇಖಿ ಮತ್ತು ಹಿಪ್ನೋಟಿಸನ್ನ ನಾವು ಹೇಳ್ಕೊಡ್ತೀವಿ. ಈ ಹಿಪ್ನೋಟಿಸ್ ಅಂದ ತಕ್ಷಣವೇ ಸೊ ಅನೇಕ ಕಾಯಿಲೆಗಳು ಇದರಲ್ಲಿ ಗುರುತಿಸುವುದನ್ನು ನಾವು ಕಂಡಿದ್ದೇವೆ, ನೋಡಿದ್ದೇವೆ, ಮಾತನಾಡಿದ್ದೇವೆ. ಜಗತ್ತಿನ ದೊಡ್ಡ ದೊಡ್ಡವರೆಲ್ಲ ಮಾತನಾಡಿದ್ದಾರೆ. ಇದರಲ್ಲಿ ಯಾವ ತರದ ಕಾಯಿಲೆಗಳನ್ನು ನೀವು ಗುರುತಿಸ್ತೀರಿ, ಅದನ್ನು ಹೇಗೆ ಗುಣ ಮಾಡ್ತೀರಿ, ಉದಾಹರಣೆಯ ಸಹಿತ ವಿವರಿಸೋದಕ್ಕೆ ಸಾಧ್ಯವೇ? ಖಂಡಿತ ಸರ್. ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಹಿಪ್ನೋಟೈಸ್ ಅಂದರೆ ನಾವು ಒಂದು ಆತ್ಮಶಕ್ತಿಯನ್ನು ಜಾಗೃತಗೊಳಿಸಿ, ಯಾಕೆಂದರೆ ಈಗ ತುಂಬ ಎಲ್ಲರೂ ಹೇಳ್ತಾರೆ ಏನಂತ, ಆತ್ಮಶಕ್ತಿಗಿಂತ ಶಕ್ತಿ ಇಲ್ಲ, ಆತ್ಮಕ್ಕಿಂತ ಬಂಧುವಿಲ್ಲ ಅಂತ ಹೇಳ್ತಾರೆ. ಯಾವುದೇ ಒಂದು ಕಾಯಿಲೆಗಳನ್ನು ಸಮಸ್ಯೆಗಳನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡಿರುತ್ತೆ ಅಂದರೆ ಅದನ್ನು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅದನ್ನು ಅಬ್ಸರ್ವ್ ಮಾಡಿಕೊಂಡು ಅದರ ಅನುಭವವನ್ನು ದೇಹದ ಮೇಲೆ ಪರಿಣಾಮವನ್ನು ಬೀರಕ್ಕೆ ಶುರು ಮಾಡುತ್ತೆ. ಅಂತಹ ಪರಿಣಾಮವನ್ನು ಬೀರುವಾಗ ನಾವು ಮುಖ್ಯವಾಗಿ ಹಿಪ್ನೋಟೈಸನ್ನು ಮಾಡಿ ಅವರ ಒಂದು ಸಬ್ಕಾನ್ಷಿಯಸ್ ಮೈಂಡನ್ನು, ಸುಪ್ತ ಮನಸ್ಸನ್ನು ಜಾಗೃತಗೊಳಿಸಿ ಅದಕ್ಕೆ ಕೆಲವು ಸಜೆಷನ್ಸನ್ನು ಕೊಟ್ಟಾಗ ಏನು ಮಾಡುತ್ತೆ ಅಂದರೆ ಆ ಸಬ್ಕಾನ್ಷಿಯಸ್ ಮೈಂಡ್ ನಾವು ಕೊಟ್ಟಂತಹ ಸಜೆಷನನ್ನು ಅದು ಫಾಲೋ ಮಾಡೋಕ್ಕೆ ಶುರು ಮಾಡುತ್ತೆ. ಯಾವಾಗ ಅದು ಶುರು ಮಾಡುತ್ತೋ ಇವು ಯಾವ ಒಂದು ತೊಂದರೆಗಳಿಂದ, ಸಮಸ್ಯೆಗಳಿಂದ ಈ ವ್ಯಕ್ತಿ ಬಳಲ್ತಾ ಇರ್ತಾರೋ ಅದು ಆತ್ಮವೇ ಆ ಒಂದು ಸಮಸ್ಯೆಗಳ ವಿರುದ್ಧವಾಗಿ ಹೋರಾಡಕ್ಕೆ ನಿಂತು ಈ ಒಂದು ಕಾಯಿಲೆಗಿಂತ ಅದರ ಒಂದು ಶಕ್ತಿ ಹೈಲೈಟ್ ಆದಾಗ ಏನಾಗುತ್ತೆ ಅಂದರೆ ಕಾಯಿಲೆ ಸಮಸ್ಯೆಯ ಶಕ್ತಿ ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾ ಆತ್ಮಶಕ್ತಿ ಜಾಸ್ತಿ ಆಗ್ತಾ ದಿನದಿಂದ ದಿನಕ್ಕೆ ಪರ್ಮನೆಂಟಾಗಿ ಇದಕ್ಕೆ ಪರಿಹಾರ ಒಂದು ದೇಹ ಆಗಲಿ ಮನಸ್ಸಾಗಲಿ ಕಂಡುಕೊಳ್ಳೋಕ್ಕೆ ಶುರು ಮಾಡುತ್ತೆ. ಈ ಸದಾ ಸಮಸ್ಯೆಗಳು ಕಾಡ್ತಾ ಇರ್ತವೆ. ತುಂಬ ಸಮಸ್ಯೆಗಳಲ್ಲಿ ಮನುಷ್ಯ ವಿಲುವಿಲ್ಲ ಅಂತ ಒದ್ದಾಡ್ತಾ ಇರ್ತಾನೆ. ಹಣಕಾಸಿನ ಸಮಸ್ಯೆ ಆಗ್ಬೋದು, ಓಡಾಟದ ಸಮಸ್ಯೆ ಆಗ್ಬೋದು, ಆಮೇಲೆ ಅವನು ನಿಂತ ಕಡೆ ನಿಲ್ಲುವುದಕ್ಕಾಗಲ್ಲ, ಕುಂತ ಕಡೆ ಕೂಡುವುದಕ್ಕಾಗೋದಿಲ್ಲ. ಸೊ ಈ ಥರದ ಸಮಸ್ಯೆಗಳು ಪ್ರತಿಯೊಬ್ಬರನ್ನು ಕಾಡಲ್ಲ, ಆದರೆ ಕೆಲವೇ ಕೆಲವರನ್ನು ಕಾಡ್ತವೆ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಆ ಕೆಲಸದಲ್ಲಿ ಆತ ಆಸಕ್ತಿಯನ್ನು ಕಳ್ಕೊಳ್ತಾನೆ. ಇಂಥವರು ನಿಮ್ಮ ಬಳಿಗೆ ಬಂದಾಗ ಅವರಿಗೆ ನೀವು ಯಾವ ಥರದ ಚಿಕಿತ್ಸೆಯನ್ನು ಕೊಡ್ತಾರೆ, ನಿಜವಾಗಲೂ ಇಂತಹ ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಕಂಡುಕೊಡ್ತೀರಾ? ಖಂಡಿತ ಸರ್. ಇಲ್ಲಿ ತುಂಬ ಜನ ವಾದ ಮಾಡ್ತಾರೆ, ಅದು ಮೂಢನಂಬಿಕೆ, ಇನ್ನೊಂದು ಮತ್ತೊಂದು ದೆವ್ವ ಇಲ್ಲ, ಪ್ರೇತಾತ್ಮ ಇಲ್ಲ, ಇದೆಲ್ಲ ಮೂಢನಂಬಿಕೆಗಳು ಅಂತ ಹೇಳ್ತಾರೆ. ಅದು ಅವರವರ ನಂಬಿಕೆಗಳಿಗೆ ಬಿಟ್ಟಿದ್ದು. ಯಾರು ಪ್ರೇತಾತ್ಮ ಇಲ್ಲ ಅಂತಲೂ ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ, ಯಾರು ದೇವ್ರು ಇದೆ ಅಂತಲೂ ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ. ಈಗ ದೇವರಿದ್ದಾರೆ ಅಂತ ನಂಬಿದವ್ರಿಗೆ ಖಂಡಿತ ದೇವರಿದ್ದಾರೆ, ಪ್ರೇತಾತ್ಮ ಇದೆ ಅಂತ ನಂಬಿದವ್ರಿಗೆ ಖಂಡಿತ ಪ್ರೇತಾತ್ಮ ಇರುತ್ತೆ, ಆದ್ದರಿಂದ ಅವರು ಆಚೆ ಬರಬಹುದು. ಇಲ್ಲಿ
ನಾವು ಈ ಹಣಕಾಸಿನ ಸಮಸ್ಯೆ ಅಥವಾ ನಾವು ಏನೋ ಕೆಲಸಗಳು ಮಾಡ್ತಾ ಇದೀವಿ ಸಕ್ಸೆಸ್ ಆಗ್ತಾ ಇಲ್ಲ ನಮಗೆ ಎಷ್ಟೇ ದುಡಿದ್ರು ಸಹ ನಮಗೆ ಅದು ಅದಕ್ಕೆ ತಕ್ಕನಾದಂತ ಬೆಲೆ ನಮಗೆ ಸಿಗ್ತಾ ಇಲ್ಲ ಸಾಲಗಳು ತೀರ್ತಾ ಇಲ್ಲ ಈ ತರ ಸಮಸ್ಯೆಗಳು ಇದ್ದವರಿಗೆ ನಮ್ಮ ಒಂದು ಸೆಂಟರ್ ಗೆ ಬಂದಾಗ ಫಸ್ಟ್ ನಾವು ಕನ್ಸಲ್ಟೇಷನ್ ಅನ್ನು ಮಾಡಿ ಕೌನ್ಸಿಲಿಂಗ್ ಅನ್ನು ಮಾಡಿದಾಗ ಅವರಿಗೆ ಇರುವಂತ ಸಮಸ್ಯೆ ಏನು ಅಂತ ಫಸ್ಟ್ ನಾವು ಐಡೆಂಟಿಫೈ ಮಾಡ್ತೀವಿ ಅಂದ್ರೆ ಅವರಿಗೆ ಈ ತರ ಸಮಸ್ಯೆ ಬರೋದಕ್ಕೆ ಅದು ಪೂರ್ವ ಜನ್ಮ ಕಾರಣ ಆಗಿದೆಯಾ ಅಂದ್ರೆ ಯಾವುದಾದ್ರು ಪೂರ್ವ ಜನ್ಮದಲ್ಲಿ ಏನಾದರೂ ಪಾಪ ಕರ್ಮಗಳನ್ನು ಮಾಡಿ ಅದು ಆ ಒಂದು ನೆಗೆಟಿವ್ ಎನರ್ಜಿ ಈ ಒಂದು ಜನ್ಮಕ್ಕೆ ಬಂದು ಈಗ ನಾವೇ ಜನರಲ್ ಆಗಿ ಅಂತೀವಿ ನಾನು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ನಾನು ಮುಟ್ಟಿದ್ದೆಲ್ಲ ಮಣ್ಣಾಗ್ತಾ ಇದೆ ಅಂತ ಈ ತರ ನಾವೇ ಜನರಲ್ ಆಗಿ ಅಂತೀವಿ ಈ ತರ ಇರಬೇಕಾದ್ರೆ ಅದು ಯಾವ ಜನ್ಮದಿಂದ ಬಂದಿದೆ ಅಥವಾ ಯಾವುದಾದರೂ ಮಾಟ ಮಂತ್ರದ ಒಂದು ಕೆಟ್ಟ ಶಕ್ತಿಗಳು ಇವರ ದೇಹದಲ್ಲಿ ಬಂದು ಸೇರ್ಕೊಂಡು ಅವರ ಕೆಟ್ಟ ಶಕ್ತಿಗಳಿಂದ ಅವರು ಬಳಲ್ತಾ ಇದ್ದಾರಾ ಅಥವಾ ಯಾವುದಾದರೂ ಪ್ರೇತಾತ್ಮಗಳ ಎನರ್ಜಿಗಳು ಅವರ ದೇಹದಲ್ಲಿ ತುಂಬಿದೆಯಾ ಅಂತ ಫಸ್ಟ್ ನೋಡ್ತೀವಿ ನೋಡಿದಾಗ ಅದು ಸಮಸ್ಯೆ ಏನು ಅಂತ ನಮಗೆ ಐಡೆಂಟಿಫೈ ಆದಾಗ ಅವಾಗ ನಾವು ಏನು ಮಾಡ್ತೀವಿ ಅವರನ್ನ ಹಿಪ್ನೋಟೈಸ್ ಮಾಡಿ ಅದಕ್ಕೆ ಕಾರಣ ಆಗಿರುವಂತ ಸಮಸ್ಯೆಗಳನ್ನು ಮೊದಲು ತಿಳ್ಕೊಳ್ತೀವಿ ಇದನ್ನ ಸರಿಯಾಗಿ ನೆನಪಿಟ್ಕೊಳ್ಳಿ 100ಕ್ಕೆ 70 ಜನ ಟ್ರಾನ್ಸ್ ಹೋಗ್ತಾರೆ 30 ಜನ ಹೋಗೋದಿಲ್ಲ ಹಾಗಂತ 30 ಜನಕ್ಕೆ ಟ್ರೀಟ್ಮೆಂಟ್ ಇಲ್ಲ ನಾವು ಟ್ರಾನ್ಸ್ ಹೋಗಿಲ್ಲ ನಮ್ಮ ಸಮಸ್ಯೆ ನಾವು ನೋಡ್ಕೊಳ್ಳೋಕೆ ಆಗಿಲ್ಲ ಅಂದ್ರೆ ಪರವಾಗಿಲ್ಲ ನೋಡ್ಕೊಳ್ಳೋದು ಅದು ಒಂದು ಕ್ಯೂರಿಯಾಸಿಟಿಗೋಸ್ಕರ ಅದು ಈ ಪದ್ಧತಿ ಇದರಲ್ಲಿ ಇರೋದ್ರಿಂದ ಯಾಕಂದ್ರೆ ಇದೊಂದು ಅದ್ಭುತವಾದ ಇದು ಹಿಪ್ನೋಟೈಸ್ ಯಾವುದರಲ್ಲೂ ಸಹ ನೋಡ್ಕೊಳ್ಳೋಂತ ಒಂದು ಅವಕಾಶ ಇರೋದಿಲ್ಲ ಬಟ್ ಹಿಪ್ನೋಟೈಸ್ ಅಲ್ಲಿ ದೇವರು ಆ ಶಕ್ತಿಯನ್ನು ಕೊಟ್ಟಿರ್ತಾನೆ ಆದ್ರಿಂದ ನೋಡ್ಕೊಳ್ಳೋಕೆ ಅವಕಾಶವನ್ನ ನಾವು ಮಾಡ್ಕೊಡ್ತೀವಿ ಅಷ್ಟೇನೆ ಆದ್ರೆ ತುಂಬಾ ಜನ 100ಕ್ಕೆ 30 ಜನ ಯಾವುದೇ ಕಾರಣಕ್ಕೂ ಟ್ರಾನ್ಸ್ ಗೆ ಹೋಗೋದಿಲ್ಲ ಅವರಿಗೆ ಕೆಲವರಿಗೆ ಇಮ್ಯಾಜಿನೇಷನ್ ಪವರ್ ಇರೋದಿಲ್ಲ ಇನ್ನು ಕೆಲವರಿಗೆ ಆ ಒಂದು ಸ್ಟೇಜ್ ಗೆ ಹೋದ್ರೂ ಸಹ ಅಲ್ಲಿ ಏನಿದೆ ಅಂತ ಗುರುತಿಸೋ ಅಂತ ಕೆಪಾಸಿಟಿ ಇರೋದಿಲ್ಲ ಆದ್ರೆ ಆ ಕೆಪಾಸಿಟಿ ಇಲ್ಲ ಅವರಿಗೆ ಪ್ರಾಬ್ಲಮ್ ಸಾಲ್ವ್ ಆಗೋದಲ್ಲ ಅನ್ನೋದು ಬರೋದಿಲ್ಲ ಇಲ್ಲಿ ನಾವು ಹಿಪ್ನೋಟೈಸ್ ಅನ್ನು ಮಾಡಿ ಆ ಹಣಕಾಸಿನ ಸಮಸ್ಯೆಗೆ ಮುಖ್ಯವಾಗಿ ಏನು ಕಾರಣ ಆಗಿದೆ ಯಾವ ಕಾರಣಕ್ಕೆ ಅವರಿಗೆ ಹಣಕಾಸಿನ ತೊಂದರೆ ಆಗಿದೆ ಅಂತ ನೋಡ್ತೀವಿ ನೋಡಿ ಯಾವುದನ್ನ ಅವರು ಸಬ್ ಕಾನ್ಶಿಯಸ್ ಮೈಂಡ್ ಅಬ್ಸರ್ವ್ ಮಾಡ್ಕೊಂಡು ಅದರ ಪರಿಣಾಮವನ್ನ ದೇಹದ ಮೇಲೆ ಬೀರ್ತಾ ಇರುತ್ತೋ ಆ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಅನ್ನು ಆಕ್ಟಿವ್ ಗೊಳಿಸ್ತೀವಿ ಇಲ್ಲಿ ಮುಖ್ಯವಾಗಿ ರೇಖಿ ಅಂತೂ ಕಲಿಲೇಬೇಕಾಗುತ್ತೆ ಯಾವುದೇ ಸೆಂಟರಲ್ಲಿ ಯಾರೇ ಆಗಿರಲಿ ಒಂದು 10 ಸಿಟ್ಟಿಂಗ್ ಹೋಗಿ ಬರೀ ಬೇರೆಯವ್ರ ಕಡೆಯಿಂದ ಹೀಲಿಂಗ್ ತಗೊಂತ ಇದ್ರೆ ಅದು ಸಿಟ್ಟಿಂಗ್ಸ್ ಟೈಮು ಮತ್ತೆ ಹಣ ಖರ್ಚಾಗುತ್ತೆ ಹೊರತು ಅದರಿಂದ ಪ್ರಯೋಜನಗಳು ಸ್ವಲ್ಪ ಮಟ್ಟಿಗೆ ಪೂರ್ತಿ ಕಮ್ಮಿ ಅಂತ ಹೇಳೋದಿಲ್ಲ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇರುತ್ತೆ ಅದೇ ನೀವು ಸ್ವಂತವಾಗಿ ರೇಖಿಯನ್ನು ಹಿಪ್ನೋಟೈಸನ್ನು ಕಲ್ತ್ಕೊಂಡು ಅದೇ ದುಡ್ಡಿಗೆ ನೀವು ಮಾಡ್ಕೊ ಡೈಲಿ ನೀವು ರೇಖಿ ಹಿಪ್ನೋಟೈಸನ್ನು ಮಾಡ್ಕೊಂಡಾಗ ಶಾಶ್ವತವಾಗಿ ಈ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಇಲ್ಲಿ ಹಣಕಾಸಿಗೆ ಅಂತಲೇ ರೇಖೆಯಲ್ಲಿ ಬೇಕಾದಷ್ಟು ವಿಧಾನಗಳಿರುತ್ತೆ ಆ ವಿಧಾನಗಳನ್ನು ನಾವು ಹೇಳ್ಕೊಡ್ತೀವಿ ಆ ವಿಧಾನಗಳನ್ನು ಅನುಕರಣೆ ಮಾಡಿದಾಗ ಖಂಡಿತವಾಗ್ಲೂ 3-4 ತಿಂಗಳಲ್ಲಿ 100ಗೆ 100% ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ಹೊರಗಡೆ ಬರಬಹುದು ಈ ಸೆಲ್ಫ್ ಹಿಪ್ನೋಟಿಸಮ್ ಅಂತ ನಾವು ಗಮನಿಸ್ತೇವೆ ಸೋ ಇದರಿಂದ ಆಗುವಂತ ಪ್ರಯೋಜನಗಳೇನು ಇಲ್ಲಿ ಮುಖ್ಯವಾಗಿ ಸೆಲ್ಫ್ ಹಿಪ್ನೋಟೈಸ್ ಅಂದ್ರೆ ನಮ್ಮ ಜಾಗೃತ ಮನಸ್ಸನ್ನು ಮತ್ತು ನಮ್ಮ ಸುಪ್ತ ಮನಸ್ಸನ್ನು ಅಂದರೆ ಕಾನ್ಶಿಯಸ್ ಮೈಂಡ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡನ್ನು ಒಂದೇ ಟೈಮಲ್ಲಿ ಅದನ್ನು ಕೇಂದ್ರೀಕೃತ ಮಾಡಿ ನಮಗೆ ಇರುವಂತಹ ಸಮಸ್ಯೆಗಳ ಮೇಲೆ ಫೋಕಸ್ ಮಾಡಿ ಆ ಸಮಸ್ಯೆಗಳಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋದನ್ನು ನಮ್ಮ ಮೈಂಡ್ಗೆ ನಾವು ಕೊಡುವಂತಹ ಒಂದು ಸಜೆಷನ್ ಅಥವಾ ನಮ್ಮ ಆತ್ಮಶಕ್ತಿಯನ್ನು ಬಲಗೊಳಿಸ್ಕೊಂಡು ಆತ್ಮಶಕ್ತಿಯನ್ನು ನಮ್ಮ ಒಂದು ಹ್ಯಾಂಡ್ ಓವರ್ ಮಾಡಿಕೊಂಡು ನಮ್ಮ ಒಂದು ಸುಪ್ತ ಮನಸ್ಸು ನಾವು ಏನು ಸಜೆಷನ್ ಕೊಡ್ತೀವೋ ಅದನ್ನು ಫಾಲೋ ಮಾಡೋ ಥರ ಮಾಡಿಕೊಳ್ಳುವಂಥ ಒಂದು ವಿದ್ಯೆ ಇದು ಖಂಡಿತವಾಗ್ಲೂ ಯಾವುದೇ ಮಂತ್ರ ತಂತ್ರ ಅಲ್ಲ ಇದು ಒಂದು ಸೈನ್ಸ್ ತುಂಬ ಜನ ಹೇಳ್ತಾರೆ ಈಗ ನಾನು ಎಲ್ಲ ಎಪಿಸೋಡಲ್ಲೂ ಹೇಳ್ತಾ ಇರ್ತೀನಿ ಏನಂದರೆ ಅದು ಕಾಮಿಟ್ ಮಾಡೋದು ಅದೆಲ್ಲ ಇಲ್ಲವೇ ಇಲ್ಲ ಹಾಗೆ ಇದು ಒಂದು ಸೈನ್ಸು ಈಗ ಎಲ್ಲ ಇವಾಗ ನಿಮಾನ್ಸ್ಗೆ ಹೋಗಿ ಅಲ್ಲಿ ಒಬ್ಬ ಸೈಕಿಯಾಟ್ರಿಸ್ಟ್ ಇದ್ದೇ ಇರ್ತಾರೆ ಅವರು ಮಾಡೋದು ಹಿಪ್ನೋಟೈಸೆ ಬಟ್ ಅವರಂದರೆ ಮೆಡಿಸಿನ್ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಅವ್ರು ಹಿಪ್ನೋಟೈಸ್ ಮಾಡ್ತಾರೆ ನಾವು ಅದನ್ನು ನ್ಯಾಚುರಲಾಗಿ ನಾವು ಹಿಪ್ನೋಟೈಸ್ ಮಾಡ್ತೀವಿ ಅಷ್ಟೇ ಇದು ಹಿಪ್ನೋಟೈಸ್ ಇದೆ ಅಂತ ಇದು ಕಾಲದಿಂದಲೂ ಅನೇಕ ಯುಗಗಳಿಂದಲೂ ಇದು ಬಂದಿರುವಂಥದ್ದೇ ಹಿಪ್ನೋಟೈಸ್ ಅಂದರೆ ಇದೇನು ಹೊಸದಾಗಿ ಬಳಕೆಯಲ್ಲಿರುವಂತಹ ಪದ ಅಲ್ಲ ಆದರೂ ಏನೋ ಒಂದು ಕಾಮಿಟ್ ಮಾಡಿಬಿಡೋದು ಹಿಪ್ನೋಟೈಸ್ ಇದೆಲ್ಲ ಸುಳ್ಳು ಇದೆಲ್ಲ ಹಾಗೆ ಹೀಗೆ ಅಂತ
ರೇಖೆ ಶಕ್ತಿನೂ ಹಾಗೇನೆ. ಇದನ್ನ ಗೌತಮ ಬುದ್ಧ ಕಾಲದಲ್ಲೇ ಕಂಡುಹಿಡಿದಿರುವಂಥದ್ದು. ಇದಕ್ಕೆ ಆಕ್ಚುಲಿ ಗೌತಮ ಬುದ್ಧ, ಸಾಯಿಬಾಬಾ ಇಂಥವ್ರು ಇದಕ್ಕೆ ಗುರುಗಳಾಗಿರ್ಬೇಕಾಗ್ತಿರೋದು. ಯಾಕೆಂದರೆ ಅವರೇ ಫಸ್ಟು ಸ್ಪರ್ಶ ಚಿಕಿತ್ಸಾ ತಂತ್ರವನ್ನು ಕಂಡು ಹಿಡಿದಿರೋದು. ಆದರೆ ನಮ್ಮ ದುರಾದೃಷ್ಟಕ್ಕೆ ನಮ್ಮ ದೊಡ್ಡ ನಾವು ತುಂಬ ಬುದ್ಧಿವಂತರು ಅಂತ ಅದನ್ನು ನಂಬದೆ ಇವತ್ತು ಅದು ಜಪಾನಿಯನ್ಸ್ ಗುರುಗಳಾಗಿ ನಿಂತಿದ್ದಾರೆ. ಆದ್ದರಿಂದ ದಯವಿಟ್ಟು ಯಾವುದೇ ಕಾಮಿಟ್ ಮಾಡೋಕ್ಕೆ ಮುಂಚೆ ಸರಿಯಾಗಿ ತಿಳ್ಕೊಂಡು ಕಾಮಿಟನ್ನು ಮಾಡಿ. ಈ ಸೆಲ್ಫ್ ಹಿಪ್ನೋಟೈಸನ್ನು ನಾವು ಮಾಡಿಕೊಳ್ಳೋದ್ರಿಂದ ಪ್ರತಿಯೊಂದು ಸಮಸ್ಯೆಯಿಂದನೂ ಹೊರಗಡೆ ಬರ್ಬೋದು. ಇದು ಇಂಥದ್ದೇ ಅಂತ ಮೆನ್ಷನ್ ಮಾಡೋಕ್ಕೆ ಆಗೋದಿಲ್ಲ. ಎಷ್ಟೋ ವರ್ಷಗಳಿಂದ ಡಾಕ್ಟರ್ ಹತ್ರ ತೋರಿಸಿ ಕ್ಲಿಯರ್ ಆಗದೇ ಇರುವಂತಹ ಸಮಸ್ಯೆಗಳು, ಏಕಾಗ್ರತೆ, ಡಿಪ್ರೆಷನ್ನು, ಹಣಕಾಸಿನ ಸಮಸ್ಯೆ, ಅಥವಾ ಡಾಕ್ಟರ್ ಹತ್ರ ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಸಮಸ್ಯೆಗಳು, ಮತ್ತು ನಾವು ಇದಕ್ಕೆ ಸಮಸ್ಯೆಗೆ ಪರಿಹಾರವೇ ಇಲ್ಲವೇನೋ ಅಂತ ಯೋಚನೆ ಮಾಡ್ತಾ ಇರುವಂತಹ ಸಮಸ್ಯೆಗಳಿಗೆ ಕ್ಲೀನಾಗಿ 100 to 100% ಆಗಿ ಇದರಿಂದ ಸಂಪೂರ್ಣವಾಗಿ ಇದರಿಂದ ಹೊರಗಡೆ ಬರಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ಅನೇಕ ವಿಚಾರಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.